ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವಾಷಿಂಗ್ ಮಿಷಿನ್ನ ನಾವು ಎ ಟು ಝೆಡ್ ಯಾವ ರೀತಿ ಕ್ಲೀನ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ವಾಷಿಂಗ್ ಮಿಷಿನ್ ಅವಾಗವಾಗ ರಿಪೇರಿ ಬರೋದು ಯಾಕೆ ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ, ನಾವು ಸರಿಯಾಗಿ ಕ್ಲೀನ್ ಮಾಡದೇ ಇರೋದೇ ಅದು ಒಂದು ಕಾರಣ ಅಂತ ಹೇಳ್ಬೋದು. ಅದೇ ರೀತಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳಲ್ಲಿ ಸರಿಯಾಗಿ ಕೊಳೆ ಹೋಗ್ತಾ ಇಲ್ಲ ಅಂದರೆ ಕೂಡ ನಮ್ಮ ವಾಷಿಂಗ್ ಮಿಷಿನಲ್ಲಿ ನಾವು ಕ್ಲೀನಾಗಿ ಡ್ರಮ್ನ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಅರ್ಥ. ನೋಡಿ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಸ್ಯಾಮ್ಸಂಗ್ನ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ನ ಇವತ್ತು ನಿಮಗೆ ಕ್ಲೀನ್ ಮಾಡೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಫ್ರಂಟಲ್ಲಿ ಈ ನೀರೆಲ್ಲ ಒಂದು ನಮಗೆ ದಾರಗಳಾಗ್ಬೋದು ಅಥವಾ ಉಕ್ಸು ಗುಂಡಿ ಪಿನ್ಗಳೇನಾದರೂ ಬಟ್ಟೆಗಳಲ್ಲಿ ಮಿಸ್ ಆಗಿದ್ದರೆ ಈ ಪ್ಲೇಸಲ್ಲಿ ನಮಗೆ ಸಿಗುತ್ತೆ. ನೀವು ಯಾವತ್ತೂ ಯಾವುದೇ ವಾಷಿಂಗ್ ಮಿಷಿನ್ ರಿಪೇರಿ ಆಯಿತು ಅಂತ ಅನಿಸಿದ್ರೆ ಫಸ್ಟು ಈ ಪಾರ್ಟನ್ನು ತೆಗೆದು ನೋಡಿಬಿಟ್ಟು ನೋಡಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ನೋಡಿ ಎಷ್ಟು ಗಲೀಜು ತುಂಬಿಕೊಂಡಿದೆ. ಇದನ್ನು ನಾವು ಫಸ್ಟು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ನೀವು ಯೂಸ್ ಮಾಡಿ ಆಮೇಲೆ ವರ್ಕ್ ಆಗಿಲ್ಲ ಅಂದರೆ ನೀವು ಸರ್ವಿಸ್ಗೆ ಮಾಡಿಸ್ಬಹುದು. ನೋಡಿ, ಈ ರೀತಿ ಒಂದು ಬ್ರಷ್ನ ಸಹಾಯದಿಂದ ನಾವು ನೀಟಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಮತ್ತು ವಾಷಿಂಗ್ ಮಿಷಿನ್ನ ತುಂಬ ಸಾಫ್ಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕು. ಹಾರ್ಡಾಗಿ ನಾವು ಇದನ್ನು ಮೇಂಟೈನ್ ಮಾಡಬಾರ್ದು ಅಥವಾ ಹ್ಯಾಂಡ್ಲ್ ಮಾಡಬಾರ್ದು. ತುಂಬ ಸ್ಮೂತಾಗಿರೋಂಥ ಬಟ್ಟೆ ಮತ್ತು ಬ್ರಷ್ ಮುಖಾಂತರನೇ ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದು ಕ್ಲೀನ್ ಮಾಡಿ ಆಯಿತು. ಈಗ ಹಿಂದೆಗಡೆ ಪ್ರತಿಯೊಂದು ವಾಷಿಂಗ್ ಮಿಷಿನಲ್ಲಿ ನೀರು ಹೋಗುವಂಥ ಪೈಪ್ ಇರುತ್ತಲ್ಲ, ಆ ಓಸು, ಅದ್ರ ಒಳಗಡೆ ಒಂದು ಫಿಲ್ಟ್ರನ್ನ ಕೊಟ್ಟಿರ್ತಾರೆ. ಆ ಫಿಲ್ಟ್ರನ್ನೂ ಸಹ ನಾವು ತೆಗೆದು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೀರಲ್ಲಿರುವಂಥ ಎಲ್ಲ ಡಸ್ಟು ಮತ್ತು ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಎಲ್ಲ ಸೇರಿಕೊಂಡಿರುತ್ತೆ. ಅದನ್ನು ಸಹ ನಾವು ಈ ರೀತಿ ಬ್ರಷ್ನ ಮುಖಾಂತರ ಕ್ಲೀನ್ ಮಾಡಿ ಸೇರಿಸ್ಕೋಬೇಕು. ಅದಾದಮೇಲೆ ಓಸ್ನೂ ಸಹ ನಾವು ಕ್ಲೀನ್ ಮಾಡಿಕೊಂಡು ಅದನ್ನು ಸಹ ಇನ್ಸರ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಅಟ್ಲೀಸ್ಟ್ ಒಂದು 6 ತಿಂಗಳಿಗೊಂದು ಸರಿ ಆದರೂ ನೀವು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದು ನೀರು ಹೋಗುವಂಥ ವಾಷಿಂಗ್ ಮಿಷಿನ್ ಓಸು, ಅದನ್ನು ಅಷ್ಟೇ ತೆಗೆದು ನಾವು ಒಂದ್ಸರಿ ಕ್ಲೀನ್ ಮಾಡ್ಕೊಳ್ಳೋಣ. ಮತ್ತು ವಾಷಿಂಗ್ ಮಿಷಿನ್ ನೀರು ಹೋಗುವಂಥ ಪೈಪಿಗೆ ನಾನು ಅನ್ಬ್ಲಾಕ್ ಡ್ರೈನ್ ಕ್ಲೀನರ್ಸ್ ಅಂತ ಒಂದು ಪಾಕೆಟ್ ಸಿಗುತ್ತೆ, 15 ರೂಪಾಯಿ. ಡಿಮಾರ್ಟಲ್ಲೆಲ್ಲ ಸಾಮಾನ್ಯವಾಗಿ ಇದು ಸಿಗುತ್ತೆ. ಇದು ಹಾಕ್ಬಿಟ್ಟು ಈ ರೀತಿ ನೀರು ಹಾಕಿದ್ರೆ ಸಪೋಸ್ ಏನಾದರೂ ಅದರಲ್ಲಿ ದಾರಗಳಾಗಲಿ ಕೂದಲಾಗಲಿ ಆ ಪೈಪಲ್ಲಿ ಏನಾದರೂ ತಡೆದಿದ್ರೆ ಎಲ್ಲನೂ ಮೆಲ್ಟ್ ಆಗೋಗ್ಬಿಡುತ್ತೆ. ನೆಕ್ಸ್ಟು ನಾವು ಸೋಪ್ ಪೌಡರು ಅಥವಾ ಲಿಕ್ವಿಡ್ ಹಾಕೋಂಥ ಆ ಟ್ರೇನ ಕ್ಲೀನ್ ಮಾಡ್ತಾಯಿದ್ದೀನಿ. ಅದನ್ನು ಅಷ್ಟೇ ತೆಗೆದ್ಬಿಟ್ಟು ಬ್ರಷ್ನ ಮುಖಾಂತರ ನಾವು ಇದನ್ನು ವಾಶ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನಾವು ಹಾರ್ಡಾಗಿರೋಂಥ ಬ್ರಷ್ನ ಯೂಸ್ ಮಾಡಿ ಇದನ್ನು ತೊಳಿಬಾರ್ದು. ನೋಡಿ, ನಾವು ಕಂಫರ್ಟ್ ಹಾಕ್ಕೊಟ್ರೆ ಮತ್ತು ಲಿಕ್ವಿಡ್ ಹಾಕ್ಕೊಟ್ರೆ ಎಲ್ಲನೂ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಸಹ ಇನ್ಸರ್ಟ್ ಮಾಡ್ಕೋಬೇಕು. ನೋಡಿ, ಆ ಟ್ರೇ ಇರೋ ಜಾಗನೂ ಅಷ್ಟೇ ಒಂದ್ಸರಿ ನೀಟಾಗಿ ಒಂದು ಬಟ್ಟೆ ಸಹಾಯದಿಂದ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಈ ಟ್ರೇನ ಈಗ ಹಾಕ್ಕೊಳ್ಳೋಣ. ನೆಕ್ಸ್ಟು ನಾವು ಡ್ರಮ್ನ ಕ್ಲೀನ್ ಮಾಡ್ಕೊಳ್ಳೋಣ. ಇದರಲ್ಲಿ ಬಟ್ಟೆಗಳಲ್ಲಿ ಜಾಸ್ತಿ ಕೊಳೆ ಹೋಗ್ತಾ ಇಲ್ಲ ಅಂದರೆ ಅದರಲ್ಲಿ ಸಾಲ್ಟ್ ಏನಾದರೂ ಫಾರ್ಮ್ ಆಗಿರುತ್ತೆ ಅಂದಾಗ ಇದನ್ನು ಈ ರೀತಿ ತೊಳ್ಕೊಬೇಕಾಗತ್ತೆ. ನಾನಿಲ್ಲಿ ಸ್ಯಾಮ್ಸಂಗ್ ಅವ್ರದ್ದು ಫ್ರೆಶ್ ಅಂತ ಅಂದ್ಬಿಟ್ಟು ಒಂದು ಪೌಡರ್ ಬರುತ್ತೆ, ಡ್ರಮ್ ಕ್ಲೀನರು, ಅದನ್ನು ಇಲ್ಲಿ ನಾನು ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ನಾವು ಸೋಪ್ ಪೌಡರ್ ಅಥವಾ ಲಿಕ್ವಿಡ್ ಹಾಕುವಂಥ ಜಾಗದಲ್ಲಿ ಒಂದು ಪಾಕೆಟ್ನ ಹಾಕ್ಕೊತಾ ಇದ್ದೀನಿ. ಆ ಮುಕ್ಕಾಲು ಪಾಕೆಟ್ ಇದರಲ್ಲಿ ಹಾಕ್ಬಿಟ್ಟು ನನ್ನ 1/4 ಪಾಕೆಟು ಡ್ರಮ್ ಒಳಗಡೆ ಹಾಗೆಯೇ ಡೈರೆಕ್ಟಾಗಿಯೇ ಹಾಕ್ಕೊತಾ ಇದ್ದೀನಿ. ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ. 1 ಪಾಕೆಟ್ 50 ರೂಪೀಸು. ತುಂಬಾ ಚೆನ್ನಾಗಿದೆ, ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಡ್ರಮ್ ಒಳಗಡೆ ಏನಾದರೂ ಸಾಲ್ಟ್ ಫಾರ್ಮ್ ಆಗಿದ್ರೆ ಅಥವಾ ನೀರು ಸರಿಯಾಗಿ ಹೋಗ್ತಾ ಇಲ್ಲ, ಬಟ್ಟೆ ಕ್ಲೀನ್ ಆಗ್ತಾ ಇಲ್ಲ ಅಂದರೆ ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈಗ ವಾಷಿಂಗ್ ಮಿಷಿನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ವಾಷಿಂಗ್ ಮಿಷಿನಲ್ಲಿ ಡ್ರಮ್ ಕ್ಲೀನ್ ಅನ್ನೋ ಒಂದು ಆಪ್ಷನ್ ಇದೆ, ಅದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಸಪೋಸ್ ನಿಮ್ಮ ವಾಷಿಂಗ್ ಮಿಷಿನಲ್ಲಿ ಡ್ರಮ್ ಕ್ಲೀನ್ ಅನ್ನೋ ಆಪ್ಷನ್ ಇಲ್ಲ ಅಂದರೆ ಡೈಲಿ ವಾಶ್ ಕೂಡ ನೀವು ಚೂಸ್ ಮಾಡ್ಕೋಬಹುದು. ನೋಡಿ, 2 ಗಂಟೆ 12 ನಿಮಿಷ ತೋರಿಸ್ತಾ ಇದೆ. ಇದನ್ನು ಸ್ಟಾರ್ಟ್ ಮಾಡಿದ್ರೆ 2 ಅವರ್ ಆದಮೇಲೆ ನಮ್ಮ ಡ್ರಮ್ ಕ್ಲೀನಾಗಿರುತ್ತೆ. ಒಳಗಡೆ ಎಲ್ಲನೂ ನೀಟಾಗಿ ಉಪ್ಪೇನಾದರೂ ಫಾರ್ಮ್ ಆಗಿದ್ರೆ ಎಲ್ಲನೂ ಅದು ತೆಗ್ದಾಕ್ಬಿಟ್ಟು ಮತ್ತೆ ಹೊಸ ವಾಷಿಂಗ್ ಮಿಷಿನ್ ಥರನೇ ಇದು ಯೂಸ್ ಆಗುತ್ತೆ, ವರ್ಕ್ ಆಗುತ್ತೆ. ನೋಡಿ, 2 ಗಂಟೆ 12 ನಿಮಿಷ ಆಯಿತು. ವಾಷಿಂಗ್ ಮಿಷಿನು ಅಷ್ಟೇ ಕ್ಲೀನಾಗಿ ಡ್ರಮ್ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಟ್ಟು ಡ್ರೈ ಆಗಿ ಇದೆ.
ಎಷ್ಟು ಚಂದ ಪಳಪಳ ಅಂತ ಹೊಳಿತಿದೆ, ಹೊಸ ವಾಷಿಂಗ್ ಮಿಷಿನ್ ಥರ ಆಯಿತು. ಖಂಡಿತ ನೀವು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಏನಾದರೂ ತ್ಯಾವ ಇದ್ದರೆ ಅದನ್ನು ಸಹ ಒರೆಸ್ಕೊಂಡ್ರೆ ಕರೆಕ್ಟಾಗಿ ನಮ್ಮ ವಾಷಿಂಗ್ ಮಿಷಿನು ಕರೆಕ್ಟಾಗಿ ಈಗ ವರ್ಕ್ ಆಗೋಕ್ಕೆ ರೆಡಿಯಾಗಿದೆ. ವಾಷಿಂಗ್ ಮಿಷಿನಲ್ಲಿ ಪ್ರಾಬ್ಲಮ್ ಅಂದಿದ ತಕ್ಷಣ ಈ ನಾನು ತೋರಿಸಿರೋಂಥ ಎಲ್ಲ ಸ್ಟೆಪ್ಸ್ನ ಒಂದು ಸಾರಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಆನ್ ಮಾಡಿ ನೋಡಿ, ಖಂಡಿತ ಅದು ವರ್ಕ್ ಆಗುತ್ತೆ. ಇದೇ ರೀತಿ ನೀವು ಸಹ ಟ್ರೈ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋ ಮತ್ತು ನನ್ನ ಚಾನಲ್ನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೂ ಸಹ ಶೇರ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.